ಬಹುದಿನಗಳಿಂದ ನನ್ನ ಅಂತರಂಗದಲ್ಲಿ ಪ್ರತಿಬಿಂಬಿಸುತ್ತಿದೆ ಜಾನಕಿ ರೂಪ ಲವಣ್ಯ. ಕೈಲಾಸದಲ್ಲಿ ಶಿವ ಪಾರ್ವತಿಯರು ಯಥೇಚ್ಛವಾಗಿ ಆನಂದ ಸಾಗರದಲ್ಲಿ ಶಿವ ನೃತ್ಯ ತಾಂಡವಾಡದಂತೆ ಭಾಸವಾಗುತ್ತಿದೆ ನನ್ನ ಮನದಲ್ಲಿ. ನಾ ಕಂಡ ಕನಸು ಕನಸಾಗೇ ಉಳಿದುಕೊಂಡಿದೆ. ಆ ಸುರಸುಂದರಾಗಿಣಿ ಜಾನಕಿ ಇತ್ತ ಕಡೆ ಬರ್ತಿದ್ದಾಳೆ. ಬರಲಿ ಬರಲಿ, ಒಂದು ಕೈ ನೋಡೇ ಬಿಡುತ್ತೇನೆ. ಹೇಳೋ ಸುರಸುಂದರಾಗಿಣಿ, ಎಲ್ಲಿಗೆ ಹೊರಟಿರುವೆ? ಯಾರು ನೀವು? ಪರಸ್ತ್ರೀಯರ ಹೆಣ್ಣನ್ನ ತಡೆದು ಮಾತನಾಡಿಸುವುದು ಅಷ್ಟೊಂದು ಸರಿಯಲ್ಲ. ಹೌದು, ಯಾರು ನೀವು? ನೋಡು ಜಾನಕಿ ಅವರೇ, ಬೆಳೆದು ದೊಡ್ಡವರು ಆದಮೇಲೆ ಮರೆಯೋದು ಸ್ವಭಾವ ತಾನೇ. ಅದು ಗಂಡನ ಮನೆಗೆ ಬಂದ ಮೇಲೆ ಸಂಸಾರದ ಹೊಣೆ ಇರುತ್ತದೆ. ಸುಮಾರು ವರ್ಷಗಳ ಹಿಂದ ನಾನು ನೀನು ಒಂದೇ ಕಾಲೇಜಿನಲ್ಲಿ ಓದಿದ್ದು. ಕೂಡೇ ಕಾಲೇಜು ವಾರ್ಷಿಕೋತ್ಸವದಲ್ಲಿ ನವದಂಪತಿಗಳಿಗೆ ಪಾತ್ರ ಮಾಡಿದ್ದು ನೆನಪಿಲ್ಲವೇ? ಇದೇ ಊರಿನ ರಾಮಾನಂದನ ಹೆಂಡತಿಯಾಗಿ ಬಂದಿದ್ದು ಕೇಳಿ ಬಹಳ ಸಂತೋಷವಾಯಿತು. ತುಂಬಾ ಸಂತೋಷ. ನೋಡಿ, ಸಮಯ ಸಿಕ್ಕಾಗ ಒಂದು ಸಲ ನಮ್ಮ ಮನೆಗೆ ಬಂದು ಹೋಗಿ. ಒಂದು ಸಲ ಯಾಕೆ ಜಾನಕಿ ಅವರೇ, ಪ್ರತಿನಿತ್ಯವೂ ನಿಮ್ಮ ಮನೆಗೆ ಬರ್ತಾ ಇರ್ತೇನೆ. ಆದರೆ ನನ್ನದೊಂದು ಆಸೆ ತೀರಿಸಿದ್ರೆ ಮಾತ್ರ. ಅಂದ್ರೆ ನಿಮ್ಮ ಆಸೆ ಯಾವ್ದು ಹೇಳಿ ನೋಡೋಣ. ಕಾಲೇಜಿನಲ್ಲಿ ನವದಂಪತಿಗಳಿಗೆ ಪಾತ್ರ ಮಾಡಿದ್ದು ನಿಜವಾಗಬೇಕಾಗಿತ್ತು. ಆದರೆ ವಿಷಯ ಕೈ ಮೀರಿ ಹೋಗಿದೆ. ನನ್ನ ಅಂತರಂಗದಲ್ಲಿ ರೂಪ ಹಾಗೆ ಉಳಿದುಕೊಂಡಿದೆ. ಎಲೆ ಮರೆ ಕಾಯಿಯಂತೆಯಾಗಿ ಪ್ರೇಮಿಗಳಿಗೆ ನಾವೇಕೆ ಕಾಲ ಕಳೆಯಬಾರದು? ಅಂದರೆ ನಾನು ನಿಮ್ಮ ಅಂತರಂಗದ ಪ್ರೇಯಸಿ ಆಗ್ಬೇಕು. ಒಂದು ವೇಳೆ ಆಗದಿದ್ದರೆ ಅಣ್ಣ ತಮ್ಮಂದಿರದ ವಿಷದ ಬೀಜವನ್ನು ಬಿತ್ತಿ ನಿಮ್ಮ ಸಂಸಾರವನ್ನು ಧೂಳಿ ಪಡೆದಂತೆ ಮಾಡಿಬಿಡ್ತಾನೆ ಈ ಜರಾಸಂಧನ ವಂಶದಲ್ಲಿ ಹುಟ್ಟಿದ ಜನಾರ್ದನ. ಅದು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಸುತ್ತು ಹತ್ತು ಹೊಳೆಯಲ್ಲಿ ರೈತ ಹುಲಿಗಳು ಅವರು. ಅವರನ್ನ ಬೇರ್ಪಡಿಸೋದಕ್ಕೆ ನಿಮ್ಮಂತವರಿಂದ ಯಾರಿಂದಲೂ ಸಾಧ್ಯವಿಲ್ಲ. ಏಯ್, ದಾರಿ ಬಿಡು ಸುಮ್ಮನೆ ನನಗೆ. ದಾರಿ ಬಿಡು. ಈ ಸುಂದರವಾದ ದುಂಡು ದೇಹವನ್ನು ಅಪ್ಪಿ ಮುದ್ದಾಡಬೇಕೆಂದು ಹಾತುರುತ್ತಿದೆ ನನ್ನ ಮನ. ನೋಡು ಜಾನಕಿ, ಸುಮ್ಮನೆ ಒಲಿದು ಬಾ ನನ್ನ ಮಾಯದ ಜಿಂಕೆ. ನಿನಗೆಲ್ಲೋ ತಲೆ ಕೆಟ್ಟಿದೆ ಅಂತ ಕಾಣಿಸ್ತಾ ಇದೆ. ಕಂಡ ಪರಸ್ತ್ರೀಯರ ಮೇಲೆ ಮನಸ್ಸು ಮಾಡಿದ್ರೆ ಕಂಗೆಟ್ಟು ಹೋಗುವುದು ಈ ನಿನ್ನ ದೇಹ. ಅಲ್ಲದೆ ಈ ಭಾರತ ನಾರಿಯರು ಒಂದು ಸಾರಿ ಸೊಟ್ಟು ಹೊಡೆದು ನಿಂತ್ರ ಮುಗಿದು ಹೋಯ್ತು ನಿನ್ನ ಆಯುಷ್ಯ. ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ. ಈ ಸುಂದರವಾದ ಪರಿಸರದಲ್ಲಿ ಇನ್ನಡಿಗೆ ಮಡಿಲಿಟ್ಟು ಅಪ್ಪಿಕೊಂಡರೆ ಸರಿ, ಇಲ್ಲವಾದರೆ ಹಸಿದ ಹುಲಿಯಂತೆ ಜೈಂಕರಿಸಿ ಅನುಭವಿಸಬೇಕಾಗುವುದು ಈ ನಿನ್ನ ಯೌವನದ ತುಂಬಿದ ಶೀಲ. ಪಾರಲೆ ಮದನಾರಿ. ಕೈ ಬಿಡು ಕಾಮದ ಪಶುವೆ. ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ನಾಗರ ಹಾವಿನಂತೆ ನಿನ್ನನ್ನು ಕಚ್ಚಿ ಸಾಯಿಸಬೇಕಾಗುತ್ತೆ ಬಾಲಚೋಕೆ. ನೀನು ಹೋದ್ರೆ ನಾನು ಮುಂಗುಸಿ ನಿನ್ನೊಡನೆ ಚೆಲ್ಲಾಟ ಮಾಡಿ ಸಾಯಿಸಿ ಬಿಡ್ತೇನೆ. ಸುಮ್ಮನೆ ಕಾಲಹರಣ ಮಾಡದೆ ಒಲಿದು ಬಾ ನನ್ನ ರಸ ತುಂಬಿದ ರಸ ಪೋರಿ ಮಾವಿನ ಹೆಣ್ಣೆ. ಓಹೋ, ಇವರಿಗೆ ಕಾಮದ ಪಿತ್ತ ನೆತ್ತಿಗೇರಿದೆ ಅಂತ ಕಾಣಿಸ್ತಾ ಇದೆ. ಇಲ್ಲ, ನಾನೇನಾದ್ರೂ ಉಪಾಯ ಮಾಡಿ ಇಲ್ಲಿಂದ ಪಾರಾಗ್ಲೇಬೇಕು. ನೋಡು ಜಾನಕಿ, ಸುಮ್ಮನೆ ನನ್ನನ್ನು ಸಾತಾಯಿಸಬೇಡ. ನೀನೇ ನೀನಾಗಿ ಬಂದು ಅಪ್ಪಿಕೊಂಡರೆ ಸರಿ, ಇಲ್ಲವಾದರೆ
ಈ ಕಾಡಿನ ಮೃಗರಾಜನಂತೆ ಹೊತ್ತುಕೊಂಡು ಹೋಗಿ ಅನುಭವಿಸಬೇಕಾಗುವುದು ಈ ನಿನ್ನ ಯೌವನದ ಶೀಲ. ಹೇ, ಮುಟ್ಟು ಬಾರಿ, ಒಲಿದು ಬಾ ನನ್ನ ಚಂದುಳ ಚಲಿವೆ. ನರ ರಾಕ್ಷಸ, ನಾನು ಪತಿವ್ರತೆ ಸಿರುಬನಿಕನು. ನನ್ನನ್ನು ಮುಟ್ಟಿದ್ರೆ ಸುಟ್ಕೊಂಡು ಸಾಯ್ಬೇಕಾಗುತ್ತೆ. ನೀನು ನನ್ನನ್ನ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡು. ತಂಗಿ? ಈ ಸಮಾಜದಲ್ಲಿರುವ ಹೆಂಗಸರಿಗೆಲ್ಲ ತಂಗಿ ಎಂದು ಭಾವಿಸಿದರೆ ನಮ್ಮಂತ ಯುವಕರ ಆಸೆ ಹಿಡಿಯೋರಿದೆ ಅವಾಗ. ನೋಡು ಜಾನಕಿ, ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ, ಕೇಳುವ ಸಹನೆಯೂ ನನಗಿಲ್ಲ. ಒಲಿದು ಬಾ, ಒಲಿದು ಬಾ ನನ್ನ ಚಂದುಳ. ನಿಜವಾಗೂ ನೀ ನಿಮ್ಮಪ್ಪನ ಮಗನೇ ಆಗಿದ್ರೆ ಬಂದು ಮುಟ್ಟು ನೋಡೋ ನನ್ನನ್ನ. ಹೇಳಿ ನನ್ನ ಮಗನೇ, ನೀನೇ ಸೀಮೆ ಗಂಡಸು. ಈ ಬೀಜ ಹೊತ್ತ ಗಂಡಸನಿಗೆ, ಅದು ಈ ಜಗದೈಕ್ಯ ವೀರನಿಗೆ ಸವಾಲ್ ಹಾಕಿದೆಯಾ ಬಣ್ಣದ ಹೆಣ್ಣೆ? ಏ ಹುಚ್ಚು ನನ್ನ ಮಗನೇ, ನಿಜವಾದ ಗಂಡಸರು ಯಾರು ಅಂತ ಗೊತ್ತಾ? ಬಿಸಿಲು ಮಳೆ ಎನ್ನದೆ, ಹೆಂಡ್ರು ಮಕ್ಕಳು ತಂದೆ ತಾಯಿ ಎನ್ನದೆ, ಹಸಿವು ನೀರಡಿಕೆನ್ನದೆ ಭಾರವಾದ ಬಂದೂಕನ್ನು ಹೊತ್ಕೊಂಡು ಈ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರಲ್ಲ ಸೈನಿಕರು, ಅವರು ಕಣೋ ನಿಜವಾದ ಗಂಡಸರು. ಇರುವೆ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತಾ ಇದ್ದಾನಲ್ಲ ಈ ನಾಡಿನ ರೈತ, ಅವನು ಕಣೋ ನಿಜವಾದ ಗಂಡಸು. ರೈತ ಹುಲಿ, ಚೆನ್ನಾಗಿ ತಿಳಿದುಕೊಂಡಿರುವೆ ಆ ನಿಜವಾದ ಗಂಡಸರು ಯಾರೆಂದು. ಈ ನಿನ್ನ ಹರಿಕತೆ ನನಗೆ ಬೇಕಾಗಿಲ್ಲ, ಕೇಳುವ ಸಹನೆಯೂ ನನಗಿಲ್ಲ. ಬಾ ಬಾ ನನ್ನ ಮುದ್ದಾದ ಅರಗಿಣಿ, ನನ್ನ ಕಾಮದಾಹನ ಇಂಗಿಸು ಬಾ. ಮುಟ್ಟೋಳ್ ನನ್ನ ಮಗನೇ, ನಾನ್ಯಾರು ಗೊತ್ತೇನು? ಕೆಂಪು ಚಟ್ನಿ ಕಟಕ್ ರೊಟ್ಟಿ ತಿಂದ ಉತ್ತರ ಕರ್ನಾಟಕದ ಹೆಣ್ಣು ಕಣೋ ನಾನು. ನನ್ನನ್ನ ಮುಟ್ಟಿದ್ದಿ ಆದ್ರೆ ಎದೆಗೆ ಜಾರಿಸುವತ್ತು ರಕ್ತ ಕಾಯ್ಬೇಕಾಗುತ್ತೆ. ದಾರಿ ಬಿಡು. ನೋಡು ಜಾನಕಿ, ನೀನೇನು ನನ್ನನ್ನು ಸತಾಯಿಸಬೇಡ. ನೀನೇನಾಗಿ ಬಂದು ಬಣ್ಣ ಬಿಗಿದಪ್ಪಿದರೆ ಸರಿ, ಇಲ್ಲವಾದರೆ ಈ ನಿನ್ನ ದೇಹವನ್ನು ಬೆತ್ತಲೆಯಾಗಿ ಮಾಡಿ ಅನುಭವಿಸಬೇಕಾಗುತ್ತದೆ. ಹುಚ್ಚು ನನ್ನ ಮಗನೇ, ಹೆಣ್ಣು ಮಕ್ಕಳ ಶೀಲ ಅಂದ್ರೆ ಉಂಡು ಬಿಸಾಕುವ ಎಂಜಿಲದೆ ಎಲ್ಲಿ ಅಂತ ತಿಳ್ಕೊಂಡಿರ್ವಿಯಲ್ಲ. ಇಲ್ಲ, ನಿನ್ನಂಥವರಿಗೆ ಏನಾದರೂ ಉಪಾಯ ಮಾಡಿ ನಾನಿಲ್ಲಿಂದ ಪಾರಾಗಲೇಬೇಕು. ನೋಡು, ನಂದೊಂದು ಕಂಡೀಷನ್, ಅದಕ್ಕೆ ನೀನು ಒಪ್ಪಿದ್ರೆ ನೀನು ಹೇಳ್ದಾಗೆ. ಅದಕ್ಕಿಂತ ಪೂರ್ವದಲ್ಲಿ ನನ್ನ ಮನ ತಡಿಸಬಾರದೆ. ನೋಡು, ಈಗ ನಾನಿನ ಕಣ್ಣಿಗೆ ಬಟ್ಟೆ ಕಟ್ತೀನಿ. 1 2 3 ಅಂತ ಎನಿಸ್ತೀನಿ. ಅಷ್ಟರಲ್ಲೇ ನೀನು ಓಡಿ ಬಂದು ನನ್ನ ತಪ್ಕೋಬೇಕು. ಓಕೆ? ಒಂದು 2 3. ಜಾನಕಿ, ಎಲ್ಲಿದ್ಯಾ ಜಾನಕಿ? ಸುಮ್ಮನೆ ನನ್ನನ್ನು ಸತಾಯಿಸಬೇಡ ಜಾನಕಿ. ಎಲ್ಲಿದ್ಯಾ? ಅಲ್ಲ, ಎಲ್ಲಾ ಬಂಡ ಹೆಣ್ಣೆ, ಕೊನೆಗೂ ತೋರಿಸಿಬಿಟ್ಟ ನಿನ್ನ ನರಿ ಬುದ್ಧಿಯನ್ನು. ನೀ ಭೂಗರ್ಭದಲ್ಲಿ ಅಡಗಿದ್ರು ಸರಿ, ನಿನ್ನ ದೇಹದ ಸುಖವನ್ನು ಅನುಭವಿಸದೆ ಬಿಡಲಾರ ಈ ಜನಾರ್ದನ.